ಫ್ರೆಂಡ್ಸ್, ವೆಲ್ಕಮ್ ಟು ಗ್ಯಾನ್ ಗಿದಿನ ಚಾನಲ್. ದಿಸ್ ಪ್ರಿಯಾ. ಇವತ್ತು ಪೀಣ್ಯ ಲೊಕೇಶನ್ ಥರ್ಡ್ ಫೇಸು ಮತ್ತು ಸೆಕೆಂಡ್ ಸರಿ ಜಾಬ್ ಬಂದಿದೆ. ಸೊ ಆಲ್ಮೋಸ್ಟ್ ನಿಖಿಲ್ ಸರ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ, ಡಿಪ್ಲೊಮಾ ಮೆಕ್ಯಾನಿಕಲ್ಗೆ ವೇಕೆನ್ಸಿ ಬಂದಿದೆ. ಸೊ ಫ್ರೆಶರು ಮತ್ತು ವಿತ್ ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ಸ್ನ ತಗೋತಾ ಇದ್ದೀವಿ ನಾವು. ಆಲ್ಮೋಸ್ಟ್ ಹೈ ಪ್ರೊಫೆಷನಲ್ಗೆ ವೇಕೆನ್ಸಿ ಬರೋದೇ ಇಲ್ಲ ಬೇಗ. ನಮ್ಮ ಹತ್ರ ಅಂತೂ ನಿಮಗೆ ಗೊತ್ತಿಲ್ಲ, ಲಾಕ್ಡೌನ್ ಪ್ರಾಬ್ಲಮ್ ಇಂದ ತುಂಬ ಜನಕ್ಕೆ ಜಾಬ್ಸೇ ಇಲ್ಲ. ಜಾಬ್ ಇರೋದ್ರ ಆಲ್ಮೋಸ್ಟ್ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದಾರೆ. ಯಾರ್ಯಾರಿಗೆ ಜಾಬೇ ಇಲ್ಲ ಅವರೆಲ್ಲ ಮನೇಲಿದ್ದಾರೆ. ಸೊ ಈ ಕೋವಿಡ್ ಇಂದ ತುಂಬ ಪ್ರಾಬ್ಲಮ್ ಆಗಿರೋದೇ ಜಾಸ್ತಿ. ಎಲ್ಲರಿಗೂ ಒಳ್ಳೇದಾಗಿ ಯಾರಿಗೂ ಇಲ್ಲ, ಅಸಲು ನನಗೆ ಗೊತ್ತಿರೋದು ಎಲ್ಲರಿಗೂ ಪ್ರಾಬ್ಲಮ್ ಆಗಿದೆ. ಸೊ ಹಂಗಾಗಿ ಇವಾಗ ಅಲ್ಲಿ ಹೈ ಪ್ರೊಫೆಷನಲ್ಗೆ ವೇಕೆನ್ಸಿ ಬಂದಿದೆ. ಸೊ ಆಲ್ಮೋಸ್ಟ್ ಡಿಪ್ಲೊಮಾ ಮೆಕ್ಯಾನಿಕಲ್ಗೆ. ಸೊ ಅದ್ರ ವಿಡಿಯೋ ನಾನು ನೆಕ್ಸ್ಟ್ ಮಾಡ್ತೀನಿ. ಇವಾಗ ಓನ್ಲಿ ಪೀಣ್ಯ ಅನ್ಎಜುಕೇಟೆಡ್ ಅಂದ್ರೆ 10th ಬಿಲೋ ಇರೋರು ಅವ್ರಿಗೆ ವೇಕೆನ್ಸಿ ಬಂದಿದೆ. ಸೊ ಪೀಣ್ಯ ಲೊಕೇಶನಲ್ಲಿ ರಬ್ಬರ್ ಕಂಪನಿಯಲ್ಲಿ ವೇಕೆನ್ಸಿ ಬಂದಿದೆ. ಸೊ ನೀವು ಯಾರು ಹೋಗ್ತೀರಿ ಅಂತಂದ್ರೆ ಈ ಲೊಕೇಶನ್ ಅಲ್ಲಿ ಆಲ್ಮೋಸ್ಟ್ ಹೋಗೋಕೆ ಟ್ರೈ ಮಾಡಿ. 2 times ಫುಡ್ ಅವೈಲಬಲ್ ಇದೆ, ಮತ್ತೆ ರೂಮ್ ಒಂದು ಫ್ರೀ ಇದೆ. ಸೊ ಫ್ರೀ ಆಗಿರೋ ರೂಮ್ ನಮ್ಗೆ ಬೇಡ ಅಂತಂದ್ರೆ ಪೇ ಮಾಡ್ಬೇಕಾಗುತ್ತೆ. ಸೊ ಇವಾಗ ಏನಂತಂದ್ರೆ 3000 ರಿಜಿಸ್ಟ್ರೇಷನ್ ಚಾರ್ಜ್ ಇದೆ, ಅದರಲ್ಲಿ 1500 rupees ಪೇ ಮಾಡ್ಬೇಕಾಗುತ್ತೆ. ಯಾಕಂತಂದ್ರೆ ಇವಾಗ ಎಲ್ಲಾರ ಹತ್ರ ಪ್ರಾಬ್ಲಮ್ ಏನಂತಂದ್ರೆ ಅಮೌಂಟ್. ಸೊ ಯಾಕಂದ್ರೆ ದುಡಿಯೋದೇ ಇಲ್ಲಂದ್ರೆ ಅಮೌಂಟ್ ಎಲ್ಲಿಂದ ಬರುತ್ತೆ? ಸೊ ಹಂಗಾಗಿ ಇವಾಗ ಡಿಸ್ಕಷನ್ ಮಾಡಿ ಸೊ ಆಫ್ ಪೇ ಮಾಡೋ ತರ ನಾವು ಮಾತಾಡಿದೀವಿ. ಸೊ 1500 rupees ಪೇ ಮಾಡಿ ಹೋಗ್ಬೇಕಾಗುತ್ತೆ, ಆಮೇಲೆ ಅವ್ರಿಗೆ ಸ್ಯಾಲ್ರಿ ಆದ್ಮೇಲೆ 1500 rupees ಕೊಡೋ ತರ. ಸೊ ಎಲ್ಲ ಕಂಪನೀಸ್ ಇಲ್ಲ. ಸೊ ಯಾವ್ಯಾವ ಕಂಪನಿ ನಾವು ಹೇಳಿರ್ತೀರಿ ಆ ಕಂಪನಿ ಮಾತ್ರ ಎಲ್ಲಾರು ಕಾಲ್ ಮಾಡಿ ಮೇಡಮ್ ನೀವು 1500 rupees ಹೇಳಿದಿರ ಅಂದ್ರೆ ನಾನು ಮತ್ತೆ ಕಷ್ಟ ಆಗುತ್ತೆ. ಸೊ ಯಾಕಂದ್ರೆ ನಮ್ಮ ಕಂಪನೀಸ್ ಅಂದ್ರೆ ನಮ್ಗೆ ಗೊತ್ತಿರೋ ಆಂಡೋರು ನಮ್ಮ ಆಂಡೋರ್ಲಿರೋ ಕಂಪನೀಸ್ ಮಾತ್ರನೇ ನಾವು ಆತರ ನಿಮ್ಗೆ ಆಪ್ಷನ್ ಕೊಡಕ್ಕಾಗುತ್ತೆ. ಎಲ್ಲ ಕಂಪನಿ ಆಪ್ಷನ್ ಕೊಡಕ್ಕಾಗಲ್ಲ, ಯಾಕಂದ್ರೆ ಇವಾಗ ಸೆಕ್ಯೂರಿಟಿದು ಅದು ಕೂಡ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಯಾಕಂತಂದ್ರೆ ತುಂಬಾ ಜನ ಊರಲ್ಲಿ ಇದ್ಕೊಂಡೆ ತುಂಬಾ ಕಾಲ್ ಮಾಡ್ತಾ ಇದ್ದಾರೆ ಅಲ್ವಾ. ಸೊ ಹಂಗಾಗಿ ಪ್ರಾಬ್ಲಮ್ ಆಗ್ತಾ ಇರೋದು ಏನಂತಂದ್ರೆ ಒಂದು ಬಸ್ಸಸ್ ಇಲ್ಲ, ಇನ್ನೊಂದು ಟ್ರೈನ್ ಫೆಸಿಲಿಟಿ ಇದೆ ಒಂದೊಂದ್ ಕಡೆ, ಇನ್ನೊಂದೊಂದ್ ಕಡೆ ಟ್ರೈನ್ ಫೆಸಿಲಿಟಿ ಇಲ್ಲ. ಸೊ ಹಂಗಾಗಿ ತುಂಬಾ ಪ್ರಾಬ್ಲಮ್ ಆಗ್ತಿರೋದ್ರಿಂದ ಬೇಡ ಅಂತ ಒಂದು ಪ್ರಾಬ್ಲಮ್. ಯಾಕಂತಂದ್ರೆ ಕೋವಿಡ್ ಚೆಕಪ್ ಆಗಿ ನೀವು ಬಂದ್ರೆ ಇಲ್ಲಿ ಯಾವ್ದು ಪ್ರಾಬ್ಲಮ್ಸ್ ಇಲ್ಲ. ಇಲ್ಲಂತಂದ್ರೆ ನಿಮ್ಗೆ ಏನಂತಂದ್ರೆ ಇಲ್ಲಿ ಬಂದ್ರೆ ಕೋವಿಡ್ ಚೆಕಪ್ ಮಾಡ್ಲೇಬೇಕು ಕಂಪಲ್ಸರಿ. ಇಲ್ಲಿ ಮಾಡಿಲ್ಲ ಅಂತಂದ್ರೆ ಅವರು ರಿಪೋರ್ಟ್ ತೋರ್ಸಕ್ ಹೇಳ್ತಾರೆ. ಸೊ ರಿಪೋರ್ಟ್ ತೋರಿಸಿಲ್ಲ ಅಂದ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಸೊ ಯಾರೇ ದೂರದಿಂದ ಬರ್ತೀರಿ ಅಂತ ಹೇಳಿದ್ರೆ ಬರ್ಬೋದು. ಸೊ ರೂಮ್ ಅವೈಲಬಲ್ ಇರುತ್ತೆ, 2 times ಫುಡ್ ಅವೈಲಬಲ್ ಇರುತ್ತೆ. ಸೊ 12000 ಸಮಥಿಂಗ್ ಅವ್ರಿಗೆ ಸ್ಯಾಲ್ರಿ ಇದೆ, ರೂಮ್ ವಿತ್ ಫುಡ್ ಫ್ರೀ ಇದೆ. ಸೊ ಅದಕ್ಕೇನು ಚಾರ್ಜಸ್ ಇಲ್ಲ. ನಿಮ್ಗೆ ಆ ಕಂಪನಿ ಕೊಡೋ ರೂಮ್ ಇಷ್ಟ ಆಗ್ಲಿಲ್ಲ, ನಿಮ್ಗೆ ಏನಾದ್ರೂ ಬೇರೆ ಬೇಕು ಅಂದ್ರೆ ಅದೇ ಸ್ವಲ್ಪ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ, 1000 rupees. ಸೊ ನಿಮ್ಗೆ ಬೇಕಾಗಿರೋ ರೂಮ್ ನಾವು ಮಾಡಿಕೊಡ್ತೀವಿ. ಸೊ ಓಕೆ, ನೀವು ಯಾರಾದ್ರೂ ಬರ್ತೀನಿ ಅಂದ್ರೆ ಪೀಣ್ಯ ಲೊಕೇಶನ್ ಅಲ್ಲಿ ನೋಡಿ ಆದಷ್ಟು ಅಂತ ಹೇಳ್ತೀನಿ. ಲೋಕಲ್ ಅವರು ಅಲ್ಲಿ ಇರೋರೆ ಆದ್ರೆ ನಮ್ಗೆ ಇನ್ನೂ ಒಳ್ಳೇದು, ಯಾಕಂದ್ರೆ ರೂಮು ಅದ್ರದ್ದೆಲ್ಲ ಸ್ವಲ್ಪ ಕಷ್ಟ ಅಲ್ವಾ, ಮಾಡಿ ಕೊಡೋಬಹುದು. ಸೊ ಅಲ್ಲಿ ಇರೋರಾದ್ರೆ ಹೋಗೋಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇನ್ನೊಂದೇನಂತಂದ್ರೆ ಡಿಪ್ಲೊಮದು ಅದು ವಿಡಿಯೋ ಬರುತ್ತೆ ನೆಕ್ಸ್ಟ್. ಸೊ ಆದಷ್ಟು ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತೀನಿ. ಇದೇ ನನ್ನ ವಾಟ್ಸಪ್ ನಂಬರ್, ಇದೇ ನನ್ನ ಕಾಲ್ ನಂಬರು ಕೂಡ. ನೀವು ಯಾರು ಬರ್ತಿರೋದ್ರೆ ಕ್ಯಾಂಡಿಡೇಟ್ಸ್ ಇಷ್ಟೇ ಕಾಲ್ ಮಾಡಿ ಸುಮ್ಮನೆ ಡೀಟೇಲ್ಸ್ ಕೇಳ್ತಾ ಇರ್ತೀರಾ. ಇವಾಗಿರೋ ಕೊರೋನಾ ಸಿಚುಯೇಷನ್ಸ್ ಅಲ್ಲಿ ಆಫೀಸ್ಗೆ ಬರಬೇಡಿ ಅಂತಲೇ ಹೇಳ್ತೀವಿ. ಯಾಕಂತಂದ್ರೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿದೆ ಯಾರ್ಯಾರಿಗೂ ಆಫೀಸ್ಗೆ ಇವಾಗ ಅಲೋ ಇಲ್ಲ. ಸೊ ನಾವು ಕೂಡ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದೀವಿ. ಓನ್ಲಿ ವಿಡಿಯೋಸ್ ಮಾಡಬೇಕು, ಅಪ್ಲೋಡ್ ಮಾಡ್ಬೇಕು ಅಂದ್ರೆ ಮಾತ್ರ ಆ ಟೈಮ್ ಮಾತ್ರ ನಾವು ಮೇಂಟೈನ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವ ಟೈಮ್ಗೂ ನಾವು ಬರಕ್ ಹೋಗಲ್ಲ. ಯಾಕಂತಂದ್ರೆ ರುಟೀನ್ ವಿಡಿಯೋಸ್ ಬರ್ತಾ ಇದ್ರೇನೆ ಕ್ಯಾಂಡಿಡೇಟ್ಸ್ಗೆ ಗೊತ್ತಾಗ್ತಾ ಇದೆ ಇವಾಗ ಜಾಬ್ ಅವೈಲಬಲ್ ಇದೆ ಅಂತ. ಸೊ ಅದಕ್ಕಾಗಿ ಅಷ್ಟೇ, ನೀವು ಕ್ಯಾಂಡಿಡೇಟ್ಸ್ ಯಾರು ಬರ್ತೀರಾ ಡೈರೆಕ್ಟ್, ಇವಾಗೆಲ್ಲ ಆನ್ಲೈನ್ ಇದೆ, ಈ ಕೊರೋನಾ ಇವಾಗ ಥರ್ಡ್ ಒಂದು ಬಂದಿದೆ. ಸೊ ಬಿ ಸೇಫ್ ಅಂತ ಹೇಳ್ತೀನಿ, ಆದಷ್ಟು ಸೇಫ್ ಆಗಿರಿ ಅಂತ ಹೇಳ್ತೀನಿ. ಯಾಕಂತಂದ್ರೆ ಈ ಕೋವಿಡ್ ಯಾರಿಗೆ ಹೇಗೆ ಬರ್ತದೆ ಗೊತ್ತಾಗ್ತಿಲ್ಲ ಅದರಿಂದ ಅಲ್ವಾ. ಸೊ ನಮ್ಮ ಕೊಲೀಗ್ಸ್ ಅಂದ್ರೆ ನಮ್ಮ ಜೊತೆಲಿ ಕೆಲಸ ಮಾಡೋರ್ಗು ಒಬ್ರಿಗೆ ಬಂದಿದೆ, ಅದರಿಂದ ಆಫೀಸ್ ಕ್ಲೋಸ್ ಆಗಿದೆ. ಸೊ ರೇರ್ ಕಮ್ಮಿ, ಓಕೆ. ಸೊ ಆದಷ್ಟು ನೋಡ್ತಾ ಇದ್ದೀನಿ ಗ್ಯಾಂಟಿ ದುನಿಯಾ ಚಾನಲ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತೇನೆ. ಬೇರೆ ಯಾರಾದ್ರೂ ಪೀಣ್ಯ ಲೊಕೇಶನ್ ಅಲ್ಲಿ ಅಂದ್ರೆ ಹೋಗೋಕೆ ಟ್ರೈ ಮಾಡಿ ಹೇಳ್ತೀನಿ. ಯಾಕಂತಂದ್ರೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಇದು ಬಂದು 12 hours ಡ್ಯೂಟಿ ಇರುತ್ತೆ. ಎಕ್ಸ್ಪೀರಿಯನ್ಸ್ ಅಂದ್ರೆ 18 to 25000 ಸ್ಯಾಲ್ರಿ ಇದ್ದಿದ್ದು ಒಂದು ಆಲ್ಮೋಸ್ಟ್ ಹಾಕಿದ ನಿಖಿಲ್ ಸರ್ ನಿಮ್ಗೆ ಕಂಟಿನ್ಯೂ ಆಗಿ ವಾಚ್ ಮಾಡೋರು ಅನ್ನೋದು ಗೊತ್ತಿರುತ್ತೆ. ಅದು ಬಂದು ಟೈರ್ದು, ಅದರಲ್ಲಿ ಇದಕ್ಕಿಂತ ಹಾರ್ಡ್ ವರ್ಕ್ ಇರುತ್ತೆ, ಅದರಿಂದ ಇದು ಸ್ಯಾಲ್ರಿ ಕಡಿಮೆ ಇದೆ, ಬಟ್ ಇದ್ರಲ್ಲಿ ಹಾರ್ಡ್ ವರ್ಕ್ ಯಾವುದಿಲ್ಲ. ಸೊ ಆದಷ್ಟು 40 to 43 ವರ್ಗೂ ಎಕ್ಸೆಪ್ಟ್ ಮಾಡ್ತಾ ಇದ್ದೀವಿ. ಸೊ ಬರೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಎಲ್ಲ ನೋಡಿದ್ದಕ್ಕೆ ನೋಡ್ತಾರೆ, ಗಣೇಶ್ ಏಜೆನ್ಸಿಗೆ ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಎಲ್ಲರಿಗೂ ಬಾಯ್.